ಎಲ್ಲ ನಮಸ್ಕಾರ ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ ವೇದ ಆರೋಗ್ಯ ಕೇಂದ್ರ ನಿಸರ್ಗಮನೆ ಶಿರಸಿ ಆತ್ಮೀಯ ವೀಕ್ಷಕರಿಗೆ ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ ಆತ್ಮೀಯರೇ ಇವತ್ತು ನಾವು ತಿಳ್ಕೊಳ್ಳೋಣ ಚಕ್ರವ್ಯೂಹ ಚಕ್ರವ್ಯೂಹವನ್ನು ಭೇದಿಸುವುದು ಹೇಗೆ ಚಕ್ರವ್ಯೂಹ ನಿಮಗೆಲ್ಲ ಗೊತ್ತೇ ಇದೆ ಒಂದ ಸಲ ಹೊರಗಡೆ ಹೋದ್ರೆ ಹೊರಗಡೆ ಬರಲಿಕ್ಕೆ ಬರಲ್ಲ ಸೋ ಅಭಿಮನ್ಯುಗೆ ಹಾಗೆ ಆಯಿತು ಹೊರಗಡೆ ಹೋದಾಗ ಹೊರಗಡೆ ಬರಲಿಕ್ಕೆ ಗೊತ್ತಾಗಲಿಲ್ಲ ಹೊರಗಡೆ ಹೋಗೋ ದಾರಿ ಅಷ್ಟೇ ಗೊತ್ತಿತ್ತು ಸೋ ಹಾಗಾದ್ರೆ ಈ ಒಂದು ಚಕ್ರವ್ಯೂಹ ಇದ್ಯಾವ ಚಕ್ರವ್ಯೂಹ ಆಧುನಿಕ ಚಕ್ರವ್ಯೂಹ ಈ ಆಧುನಿಕ ಚಕ್ರವ್ಯೂಹವೇ ಡಯಾಬಿಟಿಸ್ यह डयाबिटिस अवंत चक्रव्यूहद बरदे हे अंत सीक्रेट इवत ना तस्कोते अदकू पूर्व डिस्क्रिप्शन बॉक्स डॉक्टर हेगडे सेल टिप्स व्हाट्सएप ग्रूप लिंक अद्वान क्ली नम ग्रूपन जॉयन आगे अस्टेल फ्री ऑनलाइन कंसल्टेशन नोंदे कड़े बरत नंबर के तुम करे बंद अथवा एर दिवस नम वैद्य तमेंगे करेमीतर आग ता वैद्यर चर्चा आहार औषधि मन मद्दों तस्कोली साध्य हेल्ता डॉक्टर प्रवीण जेकब अल्फा नाचुरल सिर्स बंद स्वागत डॉक्टर चक्रव्यूह ಚಕ್ರವ್ಯೂಹ ಅಂದ್ರೆ ಏನು ಇದನ್ನ ಹೇಗೆ ಬೇಯಿಸೋದು ಯಾ ಇಟ್ಸ್ ಅ ಸರ್ಪ್ರೈಸ್ ಟು ನೋ ದಟ್ ವಾಟ್ ಇಸ್ ಚಕ್ರವ್ಯೂಹ ಡಯಾಬಿಟಿಸ್ ಇಸ್ ಅ ಚಕ್ರವ್ಯೂಹ ಆರ್ ಬ್ಲಡ್ ಪ್ರೆಶರ್ ಇಸ್ ಅ ಚಕ್ರವ್ಯೂಹ ವೆನ್ ಸಮ್ ಶುಗರ್ ಶುಗರ್ ನಾನ್ ಕಮ್ಯುನಿಕೇಬಲ್ ಡಿಸಾರ್ಡರ್ ಆರ್ ಜೀವನ ಶೈಲಿ ರೋಗಗಳು ದೇ ಆಲ್ ಆರ್ ಪ್ರಿಸೈಸ್ಲಿ ಲೈಕ್ ಚಕ್ರವ್ಯೂಹ ಒನ್ಸ್ ಯು ಗೆಟ್ ಟ್ರ್ಯಾಪ್ಡ್ ಇನ್ಸೈಡ್ ನೋ ವೇ ಆಫ್ ಎಕ್ಸಿಟ್ ನೋ ಮ್ಯಾಟರ್ How much of our medication you consume? How much of our exercise you do? Then horror day, but like sad day, I go dilla. Diabetic patient, it's a diabetic for life long. Unlike headache, when someone have headache, undertake 10 days of medicine, you get complete remission. Talano vidhe, hatti us aushe di tholi talano karne agatte. Get admitted for 10 days, you get complete remission of fever. Jora. No longer you have. Aushe di tholre jora karne agatte. No longer you have fever. Whereas diabetes, ಆದರೆ ಮಧುಮೇಹ ಡಯಾಬಿಟಿಸ್ ಬಿಪಿ ಶುರುವಾಯಿತು ಅಂದ್ರೆ ಹಾಗೆ 10 ದಿವಸ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ರೆ ಕಡಿಮೆ ಮಾಡ್ಕೊಳ್ಳಿಕ್ ಆಗುತ್ತಾ 10 ದಿವಸ ಔಷಧಿ ತಗೊಂಡ್ರೆ ಕಡಿಮೆ ಆಗುತ್ತಾ ಇಲ್ಲ ಸೋ ಅದು ಚಕ್ರವ್ಯೂಹ ಹೊರಗಡೆ ಬರಲಿಕ್ಕೆ ಆಗಲ್ಲ ಎಕ್ಸಿಟ್ ನೋ ಎಕ್ಸಿಟ್ ನೋ ಡಾಕ್ಟರ್ ನೋ ಫಿಸಿಷಿಯನ್ ನೋ ಹರ್ಬ್ಸ್ ಕ್ಯಾನ್ ಶೋ ದಟ್ ಎಕ್ಸಿಟ್ ಸೋ ಔಷಧಿ ಅಥವಾ ಯಾವುದೇ ವೈದ್ಯರು ಇದನ್ನ ಹೊರಗಡೆ ಬರುವಂತ ದಾರಿಯನ್ನು ತೋರಿಸಲಿಕ್ಕೆ ಸಾಧ್ಯ ಇಲ್ಲ ಸೋ ಇದನ್ನ ನಾವೇ ಕಂಡುಕೋಬೇಕು ನಾವೇ ಆ ಚಕ್ರವ್ಯೂಹದಿಂದ ಹೊರಗಡೆ ಬರಲಿಕ್ಕೆ ಟ್ರೈ ಮಾಡಬೇಕು ಅದು ಯಾವುದು ಯಾ ನಿಸರ್ಗ ಮನೆ ಬೈ ರಿಸರ್ಚ್ ಅಡಾಪ್ಟೆಡ್ ಎಕ್ಸಿಟ್ ಫ್ರಮ್ ದಿಸ್ ಚಕ್ರವ್ಯೂಹ ಆಫ್ ಜೀವನ ಶೈಲಿ ರೋಗಗಳು ಸೋ ಜೀವನ ಶೈಲಿ ರೋಗಗಳನ್ನು ಕಡಿಮೆ ಮಾಡಿಕೊಳ್ಳುವಂತ ಉಪಾಯವನ್ನ ನಾನು ಮತ್ತೆ ಡಾಕ್ಟರ್ ಪ್ರವೀಣ್ ಜೇಕಬ್ ಅವರು ಅನೇಕ ವರ್ಷಗಳಿಂದ ಸ್ಟಡಿ ಮಾಡಿ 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 ಆ ಚಕ್ರವ್ಯೂಹದಿಂದ ಹೊರಗಡೆ ಬರುವಂತ ಉಪಾಯವನ್ನ ವೇದ ಆರೋಗ್ಯಕ್ಕೆ ನಿಸರ್ಗ ಮನೆಯಲ್ಲಿ ಡೆವಲಪ್ ಮಾಡಿದ್ದೇವೆ ಅಷ್ಟೇ ಅಲ್ಲ ಅದು ಹೇಗೆ ಹೇಗೆ ಮುಖ್ಯವಾದ ಅದು ಗುರಿ ಯಾವುದು ಅದನ್ನ ಆ ಸೀಕ್ರೆಟ್ ಅನ್ನು ಇವತ್ತು ನಾವು ನಿಮಗೆ ರಿವೀಲ್ ಮಾಡ್ಲಿಕ್ಕೆ ಹೊರಟಿದ್ದೇವೆ ಹೇಗೆ ನಾವು ಇದನ್ನ ಸರಿ ಮಾಡ್ತೇವೆ ಮುಖ್ಯವಾಗಿ ದ ರೂಟ್ ಕಾಸ್ ಆಫ್ ಡಯಾಬಿಟಿಸ್ ಕೊರೋನರಿ ವಾಸ್ಕ್ಯುಲರ್ ಡಿಸೀಸ್ ಲೈಕ್ ಹಾರ್ಟ್ ಅಟ್ಯಾಕ್ ಆರ್ ಪಿಸಿಓಡಿ ಆರ್ ಹೃದಯ ರೋಗ ಬಿಪಿ ಹೈ ಬಿಪಿ ಇಸ್ ಅ ಬೂತ ಪೊಸೆಸರ್ ಇನ್ ಅವರ್ ಬಾಡಿ ಕಾಲ್ಡ್ ಆಸ್ ಬೆಲ್ಲಿ ಫ್ಯಾಟ್ ಇದರ ಹಿಂದೆ ಒಂದು ಭೂತ ಇದೆ ಆ ಭೂತ ನಮ್ಮ ದೇಹವನ್ನು ಹೊಕ್ಕೊಂಡಿದೆ ಅದುವೇ ಹೊಟ್ಟೆಯ ಭಾಗದ ಬೊಜ್ಜು ಹೊಟ್ಟೆಯ ಭಾಗದ ಬೊಜ್ಜು ಅನ್ನುವಂತಹ ಭೂತ ಆ ಭೂತವನ್ನು ಹೊರಗಡೆ ಹಾಕಿಬಿಟ್ರೆ ನಾವು ಚಕ್ರವ್ಯೂಹದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಬಿ ಪಿ ಅನ್ನು ರಿವರ್ಸ್ ಮಾಡಲಿ ಎಲ್ಲ ನೀವು ನೋಡ್ತಾ ಇದ್ದೀರಾ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲೇ ಕೂಡ ಇವತ್ತು ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದಾರೆ ಅನೇಕ ಆಸ್ಪತ್ರೆಗಳಲ್ಲಿ ನ್ಯೂಮರಸ್ ಹಾಸ್ಪಿಟಲ್ಸ್ ಅಂಡರ್ಟೇಕ್ ಇದು ಹೇಗೆ ಸಾಧ್ಯ ಅಂದ್ರೆ ಆಹಾರದ ಬದಲಾವಣೆಯಿಂದ ಹೊಟ್ಟೆಯ ಭಾಗದ ಬೊಜ್ಜನ್ನು ಟ್ರಿಮ್ ಮಾಡೋದ್ರಿಂದ 5 ರಿಂದ 10 ಕೆಜಿ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಮಧುಮೇಹಕ್ಕೆ ಟಾಟಾ ಹೇಳಬಹುದು ಹೈಪರ್‌ಟೆನ್ಷನ್ ಗೆ ಟಾಟಾ ಹೇಳಬಹುದು ಹೃದಯ ರೋಗಕ್ಕೆ ಟಾಟಾ ಹೇಳಬಹುದು ಬ್ಲಾಕೇಜಸ್ ಇದ್ದರೆ ಬ್ಲಾಕೇಜಸ್ ಗೆ ಬೈ ಬೈ ಹೇಳಬಹುದು ಇದು ಸಾಧ್ಯ ಯಾ ಸೋ ದು ವಾಟ್ ಇಸ್ ದಿ ಎಕ್ಸಿಟ್ ಟ್ರಿಮಿಂಗ್ ದಿ ಬೆಲ್ಲಿ ಫ್ಯಾಟ್ ಹೌ ಟು ಟ್ರಿಮ್ ದಿ ಬೆಲ್ಲಿ ಫ್ಯಾಟ್ ದಟ್ ಇಸ್ ಎ ಇಂಪಾರ್ಟೆಂಟ್ ಕ್ವೆಶ್ಚನ್ ಹೌ ಟು ಟ್ರಿಮ್ ದಿ ಬೆಲ್ಲಿ ಫ್ಯಾಟ್ ಹೌ ಟು ಲಾಂಚ್ ಎ ದಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶ್ಚನ್ ಹೌ ಟು ಲಾಂಚ್ ಎ ಸರ್ಜಿಕಲ್ ಸ್ಟ್ರೈಕ್ ಆನ್ ಬೆಲ್ಲಿ ಫ್ಯಾಟ್ ಇಫ್ ಯು ಕ್ಯಾನ್ ರಿಮೂವ್ ಬೆಲ್ಲಿ ಫ್ಯಾಟ್ ಡೆಫಿನೆಟ್ಲಿ ಯು ಫೈಂಡ್ ಔಟ್ ದಟ್ ಎಕ್ಸಿಟ್ ಫ್ರಮ್ ದಿಸ್ ಲಾಂಗ್ ಟೈಮ್ ಸೋ ಹೇಗೆ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಹೇಗೆ ಲಾಂಚ್ ಮಾಡೋದು ಹೊಟ್ಟೆಗೆ ಹೊಟ್ಟೆಯ ಭಾಗದ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳಕ್ಕೆ ಹೇಗೆ ನಾವು ಟ್ರೈ ಮಾಡೋದು ದೇರ್ ಇಸ್ ಅ ಡೈಟ್ ದೇರ್ ಇಸ್ ಅ ಡೈಟರಿ ಮೋಡಿಫಿಕೇಶನ್ ಸೋ ಆಹಾರದ ಬದಲಾವಣೆಯಿಂದ ಸಾಧ್ಯ ದೇರ್ ಇಸ್ ಅಮೇಸಿಂಗ್ ಡೈಟರಿ ಪ್ರೋಟೋಕಾಲ್ ಟುಡೇ ಫೌಂಡ್ ಫಾರ್ ಎವ್ರಿವನ್ ದ ಕಾರ್ಬೋಹೈಡ್ರೇಟ್ ಶುಡ್ ಬಿ ಆಸ್ ಲಿಟಲ್ ಆಸ್ ಪಾಸಿಬಲ್ ಐ ಸ್ಟ್ರಾಂಗ್ಲಿ ಸಜೆಸ್ಟ್ 5 to 10% ಆಫ್ ದ ಟೋಟಲ್ ಕ್ಯಾಲೋರಿ ಮಸ್ಟ್ ಬಿ ಫ್ರಮ್ ಕಾರ್ಬೋ ಇಟ್ ಶುಡ್ ಬಿ ಲಿಮಿಟೆಡ್ ಟು 10 to ಮ್ಯಾಕ್ಸಿಮಮ್ 5 to 10% ಸೊ ಕಾರ್ಬೋಹೈಡ್ರೇಟ್ ಪ್ರಮಾಣವನ್ನು 10-15% ತರಬೇಕು ಉದಾಹರಣೆಗೆ 3 ಚಪಾತಿ ಇದ್ರೆ ಅದನ್ನು ಅರ್ಧ ಚಪಾತಿ ತರಬೇಕು ಪಲ್ಯ ಜಾಸ್ತಿ ಮಾಡಬೇಕು ಗುಡ್ ಫ್ಯಾಟ್ ಅನ್ನು ಜಾಸ್ತಿ ಮಾಡಬೇಕು ಫ್ಯಾಟ್ ಶುಡ್ ಆಫರ್ ಡೊಮಿನೆಂಟ್ ಫ್ರಾಕ್ಷನ್ ಆಫ್ ಎನರ್ಜಿ
The fat should offer dominant fraction of energy, like good fats. So you can so choose. So, kadame thondre saaku athme re. 4 chamcha tuppa eshtu calorie kodute 4 chamcha tuppa 4 chamcha teaspoon 20 gram 200 calorie tablespoon 60 gram this could be around 500 calories so nimge aramagi idu sikpadate 4500 calorie 4 chamcha tuppadane sikpadate so ade ashte nimge calorie beku andre eshtu chapati tinbeku so almost 2 or 3 chapatis are 1 chapati could be 200 calories so 3 chapatis can offer About 600 calories. So, more chapati tindre nimge 600 calories sigutte. Adre illi kevala 4 chamcha tuppa tinnodrinda ashtu calories sigutte. Hagagi so illi naavu chapatiyanna naavu kadame maadbeku annavanna kadame maadbeku idanna kadame maadi namma good fat should be good fat anna jaasti maadbeku incorporated to diet. So, agar good fat inda khanditavagi ee ondu fat anna trim maadabodu ashte alla ಈ ಒಂದು ಚಕ್ರವ್ಯೂಹದಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇದೆ ಬಿಪಿಯನ್ನು ಹೃದಯ ರೋಗವನ್ನು ಈ ಒಂದು ಮಧುಮೇಹವನ್ನು ಹತೋಟಿ ಮಾಡಲಿಕ್ಕೆ ಸಾಧ್ಯ ಇದೆ ಸೊ ಹಾಗಾದ್ರೆ ಗುಡ್ ಫ್ಯಾಟ್ ಇಂದ ಬದಲಾವಣೆ ಸಾಧ್ಯ ಇದೆ ಗುಡ್ ಫ್ಯಾಟ್ ಸಚ್ ಆಸ್ ಕೋಕೋನಟ್ ತೆಂಗಿನಕಾಯಿ ತೆಂಗಿನಕಾಯಿ ಹಾಲು ತೆಂಗಿನಕಾಯಿಯ ತುರಿ ಒರಿಜಿನ್ ಕೋಕೋನಟ್ ಆಯಿಲ್ ಪನೀರ್ ನಿಮಗೆ ಅನುಸರಿಸಿ ಕೊಡ್ತೀವಿ ಪನೀರ್ ಸೀಡ್ಸ್ ಗೋಡಂಬಿ ಬಾದಾಮಿ ಪಿಸ್ತಾ ವಾಲ್ನಟ್ ಬೀಜಗಳು ಆಲ್ ಟೈಪ್ ಆಫ್ ಸೀಡ್ಸ್ ಎಲ್ಲಾ ತರದ ಬೀಜಗಳು ಸನ್ ಫ್ಲವರ್ ಸೀಡ್ ಇರಬಹುದು ಕುಂಬಳಕಾಯಿ ಬೀಜ ಇರಬಹುದು ಅಥವಾ ಕರ್ಬೂಜದ ಬೀಜಗಳು ಇರಬಹುದು ಸೊ ಬೀಜಗಳು ಪನ್ನೀರ್ ಮೊಸರು ಬೆಣ್ಣೆ ತುಪ್ಪ ಸೋ ಇವುಗಳೆಲ್ಲದರ ಮೂಲಕ ಒಳ್ಳೆ ಫ್ಯಾಟ್ ಅನ್ನು ಜಾಸ್ತಿ ಮಾಡೋದ ಮೂಲಕ ಕೆಟ್ಟ ಫ್ಯಾಟ್ ಅನ್ನು ಕಡಿಮೆ ಮಾಡೋದ ಮೂಲಕ ಖಂಡಿತವಾಗಿ ಪರಿಪೂರ್ಣ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಈ ಒಂದು ಮಧುಮೇಹವನ್ನು ಹತೋಟಿ ಮಾಡಲಿಕ್ಕೆ ಬಿಪಿಯನ್ನು ಹತೋಟಿ ಮಾಡಲಿಕ್ಕೆ ಹೃದಯ ರೋಗವನ್ನು ಹತೋಟಿ ಮಾಡಲಿಕ್ಕೆ ಹೆಚ್ಚಾದಂತ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ ಪಿಸಿಓಡಿಯನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ಬದಲಾವಣೆಯಿಂದ ಸಾಧ್ಯ ಇದೆ ಕಾರ್ಬೋಹೈಡ್ರೇಟ್ ಪ್ರಮಾಣವನ್ನು ತಗ್ಗಿಸಬೇಕು ಪ್ರೋಟೀನ್ ಹಾಗೂ ಫ್ಯಾಟ್ ಪ್ರಮಾಣವನ್ನು ಹೆಚ್ಚಿಸಬೇಕು ಇದು ಖಂಡಿತವಾದ ರಿಸಲ್ಟ್ ಅನ್ನು ತಂದು ಕೊಡುತ್ತೆ ಅನ್ನುವಂತ ಒಂದು ಆತ್ಮವಿಶ್ವಾಸದ ಮಾತುಗಳು ಅನುಭವದ ಮಾತುಗಳು 20 ವರ್ಷಗಳ ನಮ್ಮ ಅನುಭವದಿಂದ ನೋಡಿರುವಂತಹ ಸತ್ಯವನ್ನು ತಮ್ಮೆದುರಿಗೆ ಸಾಬೀತುಪಡಿಸ್ತಾ ಚಕ್ರವ್ಯೂಹದಿಂದ ಹೊರಗಡೆ ಬರುವುದು ಹೇಗೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ ಸೊ ಈ ಒಂದು ವಿಡಿಯೋವನ್ನು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿಕೊಳ್ಳಿ ಹೆಚ್ಚೆಚ್ಚು ಜನರಿಗೆ ತಲುಪಿಸಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ ಧನ್ಯವಾದಗಳು